ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ರಮ್ಯಾ. ಕೊರೋನಾ ಸೋಂಕಿನಿಂದ ಚಾಮರಾಜನಗರದ ಕೋವಿಡ್ ಆಸ್ಪತ್ರೆಗೆ ದಾಖಲಾಗಿದ್ದ ಪೊಲೀಸ್ ಅಧಿಕಾರಿಯೊಬ್ಬರು ಸಾವನ್ನಪ್ಪಿದ್ದಾರೆ. ಈ ಮೂಲಕ ಚಾಮರಾಜನಗರ ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿಗೆ ಸಾವನ್ನಪ್ಪಿರುವ ಸಂಖ್ಯೆ 30ಕ್ಕೆ ಏರಿಕೆಯಾಗಿದೆ. कोरोना सोंकिनिंद चामराजनगर कोविड आस्पत्रिगे दाखलागिद्द पोलीस अधिकारियोबरु सावन्नप्पिद्दारे. अंदहागे चामराजनगर ग्रामांतर पोलीस ठाणेय एएसआई ओब्बरु सावन्नप्पिद घटने नडेदिदे. कळेद 15 दिनगळिंद कोरोना सोंकिगे तुत्तागिद्द चामराजनगर ग्रामांतर पोलीस ठाणेय एएसआई परमेश्वरप्प कोविड आस्पत्रेयल्लि चिकित्से पडेयुत्तिद्दरु. आदरे कोविड आस्पत्रेयल्लि चिकित्से फलकारियागदे आस्पत्रेयल्लि एएसआई परमेश्वर सावन्नप्पिद्दारे. एन्नु मृत एएसआई परमेश्वरप्प गुंडलपेटे तालूकिन कुणगळ्ळि ग्रामदवरागिद्दारे. गुरुवार एएसआई परमेश्वरप्प सावु संभविसिद्दु जिल्लेयल्लि कोरोना सोंकिगे सावन्नप्पिदवर संख्ये 30ಕ್ಕೆ ಏರಿದಂತಾಗಿದೆ. ಎಂಎಂ ರಹಮಾನ್, ನ್ಯೂಸ್ ಅಲರ್ಟ್, ಚಾಮರಾಜನಗರ. रस्ते पक निल्लिसिदंतह लारिगे हिंबदियिंद कारोंदु डिक्कियन्नु होडेदिदे. इदर परिणाम कारिनल्लिद्दंतह ओर्व स्थळदल्लिये सावन्नप्पिद्दाने. इन्नु घटनेयल्लि अपघात नडेदिदंतह स्थळदल्लिये इद्दंतह जनरु नाल्कु जनर प्राणवन्न उळिसिद्दारे. निंतिद्द लारी कारु डिक्कियागि ओर्व स्थळदल्लिये सावन्नप्पि नाल्कु जनरु गंभीरवागि ಗಾಯಗೊಂಡ ಘಟನೆ ಹುಬ್ಬಳ್ಳಿ ಸಮೀಪದ ಅದರಗುಂಚಿ ಕ್ರಾಸ್ ಬಳಿ ನಡೆದಿದೆ. ಅಂದ ಹಾಗೆ ರಸ್ತೆ ಪಕ್ಕ ನಿಲ್ಲಿಸಿದ್ದ ಲಾರಿಗೆ ಹಿಂಬದಿಯಿಂದ ಬಂದ ಕಾರು ಡಿಕ್ಕಿ ಹೊಡೆದಿದೆ. ಪರಿಣಾಮ ಕಾರಿನಲ್ಲಿದ್ದ ಓರ್ವ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಮೃತ ವ್ಯಕ್ತಿಯನ್ನ ತಮಿಳುನಾಡು ಮೂಲದ ಅಯ್ಯನಾರ್ ಎಂದು ಗುರುತಿಸಲಾಗಿದೆ. ಇನ್ನು ಅಪಘಾತ ನಡೆದ ಸ್ಥಳದಲ್ಲಿದ್ದ ಜನರು ನಾಲ್ಕು ಮಂದಿಯ ಪ್ರಾಣ ಉಳಿಸಿದ್ದಾರೆ. ಕಾರಿನ ಗ್ಲಾಸ್ ಒಡೆದು ಕಾರಿನಲ್ಲಿದ್ದವರ ರಕ್ಷಣೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ನಾಲ್ಕು ಜನರನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇದೇ ವೇಳೆ ಕಾರಿನಲ್ಲಿದ್ದವರು ತಮಿಳುನಾಡು ಮೂಲದವರಾಗಿದ್ದು ಸೇಲಂನಿಂದ ಮುಂಬೈಗೆ ತೆರಳುತ್ತಿದ್ದರು. ಈ ಸಂಬಂಧ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿನಾಯಕ ರೆಡ್ಡಿ, ನ್ಯೂಸ್ ಅಲರ್ಟ್, ಹುಬ್ಬಳ್ಳಿ. ಬೆಂಗಳೂರು ನಗರದ ಪೂರ್ವ ವಿಭಾಗದ ಡಿಜೆ ಹಳ್ಳಿ ಹಾಗೂ ಕೆಜಿ ಹಳ್ಳಿ ಹೊತ್ತು ಉರಿಯಲು ಕಾರಣ ಎನ್ನಲಾಗುತ್ತಿರುವ ನವೀನ್ ಎಂಬಾತನ ಫೇಸ್ಬುಕ್ ಅಕೌಂಟ್ನಲ್ಲಿ ಮತ್ತೊಂದು ವಿವಾದಿತ ಫೇಸ್ಬುಕ್ ಅಕೌಂಟ್ನಲ್ಲಿ ಪೋಸ್ಟ್ ಅನ್ನು ಶೇರ್ ಮಾಡಲಾಗಿದೆ. ಬೆಂಗಳೂರು ನಗರದ ಪೂರ್ವ ಭಾಗದ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಹೊತ್ತು ಉರಿಯಲು ಕಾರಣ ಎನ್ನಲಾಗುತ್ತಿರುವ ನವೀನ್ ಎಂಬಾತನ ಫೇಸ್ಬುಕ್ ಅಕೌಂಟ್ನಲ್ಲಿ ಮತ್ತೊಂದು ವಿವಾದಕಾರಿ ಪೋಸ್ಟ್ ಶೇರ್ ಆಗಿದೆ. ಅಂದಹಾಗೆ ಗಲಭೆ ಆರಂಭವಾದ ದಿನವೇ ಪುಲಕೇಶಿ ನಗರದ ಕಾಂಗ್ರೆಸ್ ಶಾಸಕ ಅಖಂಡ ಶ್ರೀನಿವಾಸ್ ಪೂರ್ತಿಯವರ ಅಕ್ಕನ ಮಗ ನವೀನ್ ನನ್ನ ಪೊಲೀಸರು ಬಂಧಿಸಿದ್ರು. ಆ ವೇಳೆಯಿಂದಲೇ ಮೊಬೈಲ್ ಕಳೆದು ಹೋಗಿದೆ ಎಂದು ಹೇಳಿಕೆ ನೀಡುತ್ತಲೇ ಇದ್ದಾನೆ. ಈಗ ಆತನ ಬಂಧನವಾಗಿ 30 ಗಂಟೆಯ ಮೇಲಾಗಿದೆ. ಆದರೆ 15 ಗಂಟೆಯ ಹಿಂದೆ ನವೀನ್ ಅಕೌಂಟ್ನಲ್ಲಿ ಇನ್ನೊಂದು ಪೋಸ್ಟ್ ಶೇರ್ ಆಗಿರೋದು ಹಲವು ಅನುಮಾನಕ್ಕೆ ಕಾರಣವಾಗ್ತಿದೆ. ಇನ್ನು ಈ ಹಿಂದೆ ದೊಡ್ಡ ಸುದ್ದಿಯಾಗಿದ್ದ ಬೀಳಗಿ ಶಾಸಕ ಬಿಜೆಪಿಯ ಹಿರಿಯ ಮುಖಂಡ ಮುರುಗೇಶ್ ನಿರಾಣಿ ಹಿಂದೂ ದೇವರ ಬಗ್ಗೆ ಅವಹೇಳನಕಾರಿ ಮಾಡಿದ್ದಾರೆ ಎನ್ನಲಾಗುವ ವಾಟ್ಸಪ್ ಸಂದೇಶ ನವೀನ್ ಫೇಸ್ಬುಕ್ನಲ್ಲಿ ಶೇರ್ ಆಗಿದೆ. ಅಲ್ಲದೆ ನವೀನ್ ಪ್ರವಾದಿ ಮೊಹಮ್ಮದ್ ಅವರ ವಿರುದ್ಧ ಫೇಸ್ಬುಕ್ ಪೋಸ್ಟ್ ಹಾಕಿದ್ದಾರೆ ಎಂದು ಆರೋಪಿಸಿ ಭಾರಿ ಹಿಂಸಾಚಾರ ನಡೆದಿತ್ತು. ಫೇಸ್ಬುಕ್ ಪೋಸ್ಟ್ ಸ್ಕ್ರೀನ್ ಶಾಟ್ಗಳು ವಾಟ್ಸಪ್ ಮೂಲಕ ಹರಿದಾಡಿ ಸಾವಿರಾರು ಜನರು ಶಾಸಕರ ಮನೆಯನ್ನ ಪೊಲೀಸ್ ಠಾಣೆಯ ಮೇಲೆ ದಾಳಿ ನಡೆಸಿದ್ರು. ನ್ಯೂಸ್ ಬ್ಯೂರೋ, ನ್ಯೂಸ್ ಅಲರ್ಟ್. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಯುವರತ್ನ ಸಿನಿಮಾ ಪೋಸ್ಟರ್ ಮತ್ತು ಟೀಸರ್ಗಳ ಮೂಲಕವೇ ಭಾರಿ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಸಿನಿಮಾದ ಬಗ್ಗೆ ಅಪ್ಡೇಟ್ಗಾಗಿ ಹಾಗೂ ಹಾಡುಗಳನ್ನ ರಿಲೀಸ್ ಮಾಡಿ ಎಂದು ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಸಿನಿಮಾ ತಂಡ ಪುನೀತ್ ರಾಜ್ಕುಮಾರ್ ಅವರ ಸ್ಟೈಲಿಶ್ ಲುಕ್ ಅನ್ನ ರಿಲೀಸ್ ಮಾಡಿ ಅಭಿಮಾನಿಗಳ ಮನ ತಟ್ಟಿಸಿತ್ತು. ಚಿತ್ರಕ್ಕೆ ಸಂಬಂಧಿಸಿದ ಇನ್ನಷ್ಟು ಕೆಲಸಗಳು ಬಾಕಿ ಉಳಿದುಕೊಂಡಿದೆ. ಆದರೆ ಸಿನಿಮಾ ತಂಡ ಅಭಿಮಾನಿಗಳಿಗೆ ಚಿತ್ರದ ನಾಯಕಿಯ ಲುಕ್ ಮತ್ತು ಪಾತ್ರವನ್ನ ಪರಿಚಯ ಮಾಡಿಸಿದೆ. ಎಸ್, ಯುವರತ್ನ ಸಿನಿಮಾದ ನಾಯಕಿ ಸಯೇಶ ಸೈಗಲ್ ಲುಕ್ ಮತ್ತು ಪಾತ್ರವನ್ನ ಸಿನಿಮಾ ತಂಡ ರಿವೀಲ್ ಮಾಡಿದೆ. ಅಂದ ಹಾಗೆ ಮೊನ್ನೆ ಸಯೇಶಗೆ ಹುಟ್ಟುಹಬ್ಬದ ಸಂಭ್ರಮ. ಏಕುಶಿಗೆ ಸಯೇಶ ಫಸ್ಟ್ ಲುಕ್ ರಿಲೀಸ್ ಮಾಡಿ ಅಭಿಮಾನಿಗಳ ಸಂಭ್ರಮವನ್ನ ಹೆಚ್ಚಿಸಿದ್ದಾರೆ. ನಿರ್ದೇಶಕ ಸಂತೋಷ್ ಆನಂದರಾಮ್ ಲುಕ್ ರಿಲೀಸ್ ಮಾಡಿ ಸಯೇಶಗೆ ಶುಭ ಹಾರೈಸಿದ್ದಾರೆ. ಇನ್ನು ಸಿನಿಮಾದಲ್ಲಿ ಸಯೇಶ ವಂದನ ಎನ್ನುವ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಕಾಲೇಜು ಹುಡುಗಿಯ ಪಾತ್ರದಲ್ಲಿ ಸಯೇಶ ಬಣ್ಣ ಹಚ್ಚಿದ್ದಾರೆ. ಮುಂಬೈ ಮೂಲಕ ನಟಿ ಸಯೇಶ ಮೊದಲ ಬಾರಿಗೆ
ಕನ್ನಡ ಸಿನಿಮಾದಲ್ಲಿ ಮಿಂಚುತ್ತಿದ್ದಾರೆ. ಯುವರತ್ನ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ದಿಗಂತ್, ಧನಂಜಯ್, ಸೋನು ಗೌಡ ಸೇರಿದಂತೆ ಸಾಕಷ್ಟು ಕಲಾವಿದರು ಬಣ್ಣ ಹಚ್ಚಿದ್ದಾರೆ. ಚಿತ್ರಕ್ಕೆ ತಮನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಚಿತ್ರದ ಹಾಡುಗಳಿಗಾಗಿ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ನ್ಯೂಸ್ ಬ್ಯೂರೋ, ನ್ಯೂಸ್ ಅಲರ್ಟ್. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.